ओम तत्सत् श्री गुरुभ्यो नमः हरि ओम श्रीनिधि श्रीवत्स इवरु ಒಂದು ಪ್ರಶ್ನೆ ಕೇಳಿದ್ದಾರೆ ಊಟದ ಮೊದಲು ಚಿತ್ರಾಹುತಿ ಇಡುವುದು ಏಕೆ ಈ ಹಿಂದೆ ಮಹಾಭಾರತದ ಪಾಠದಲ್ಲಿ ಇದರ ವಿಚಾರ ಬಂದಾಗ ನೀವು ಹೇಳಿದ್ದೀರಿ ಚಿತ್ರಾಹುತಿ ಅನ್ನುವುದು ಹಿಂದೆ ನಡೆಯುತ್ತಿದ್ದ ಯಾಜ್ಞಿಕ ಕ್ರಿಯೆಗಳ ನೆನಪಿನಲ್ಲಿ ಬಂದದ್ದು ಅಂತ ಇದರ ಬಗ್ಗೆ ದಯವಿಟ್ಟು ವಿವರಿಸಿ ನಾವು ಮಾಡುವ ಯಾವ ಯಾವ ಆಚರಣೆಗಳು ಹಿಂದಿನ ಯಾಜ್ಞಿಕ ಕ್ರಿಯೆಗಳ ಛಾಯೆಯನ್ನು ಹೊತ್ತು ಬಂದಿವೆ ತಿಳಿಸಿ ಅಂತ ಇದಕ್ಕೆ ಉತ್ತರ ಕೊಡಬಹುದಾದ್ರೆ ಸದಾಚಾರದ ಹಿನ್ನೆಲೆಯಲ್ಲಿ ಬರುವ ಪ್ರತಿಯೊಂದು ಕ್ರಿಯೆಯು ಕೂಡ ಯಜ್ಞದ ಹಿನ್ನೆಲೆಯನ್ನ ಒಳಗೊಂಡಿದೆ ಯಜ್ಞದ ಕ್ರಿಯೆಯ ಛಾಯೆಯನ್ನ ಒಳಗೊಂಡಿದೆ ನಾವು ಊಟ ಮಾಡಬೇಕಾದ್ರೆ ಪರಿಷೇಕ ಮಾಡುತ್ತೇವೆ ಅದು ಅನ್ನಶುದ್ಧಿಯ ಪ್ರತೀಕ ಅನ್ನಶುದ್ಧಿಯ ಪ್ರತೀಕವಾಗಿ ನಾವು ಏನು ಮಾಡೋದು ಅಂದ್ರೆ ಋತತ್ವಾ ಸತ್ಯೇನ ಪರಿಶಿಂಚಾಮಿ ಅಂತ ಇದೆ ಋತ ಅಂತಂದ್ರೆ ಮಾನಸಿಕವಾದ ಯಥಾರ್ಥ ಜ್ಞಾನ ಅದನ್ನ ಸತ್ಯೇನ ಪರಿಶಿಂಚಾಮಿ ಸತ್ಯ ಅಂದ್ರೆ ಕ್ರಿಯೆಯಲ್ಲಿ ಮತ್ತೆ ಮಾತಿನಲ್ಲಿ ಆ ಯಥಾರ್ಥ ಜ್ಞಾನದ ಪ್ರತಿಫಲನ ಅದನ್ನು ನಾನು ಒಳಗೊಳ್ಳುತ್ತೇನೆ ಅಂದ್ರೆ ಮನಸ್ಸಿನಲ್ಲಿ ಸರಿಯಾದ ಜ್ಞಾನ ಇದೆ ಅದನ್ನ ಕ್ರಿಯೆಗೆ ತರ್ತೇನೆ ಮಾತಿನಲ್ಲಿ ತರ್ತೇನೆ ಮತ್ತೆ ನನ್ನ ಕ್ರಿಯೆಗಳಲ್ಲಿ ಅದನ್ನ ಮುಂದುವರಿಸ್ತೇನೆ ಅಂತ ಅದರ ಅಭಿಪ್ರಾಯ ಅದರಿಂದ ಋತತ್ವ ಸತ್ಯೇನ ಪರಿಶಿಂಚಾಮಿ ಅಂತನ್ನೋದು ಯಾಜ್ಞಿಕ ಕ್ರಿಯೆಯ ಸಮಗ್ರ ಚಿಂತನೆ ಋಷಿಗಳು ಕುಳಿತು ಪಡೆದದ್ದನ್ನ ನಂತರ ಯಾಜ್ಞಿಕ ಕ್ರಿಯೆಗೆ ಅಳವಡಿಸಿದ್ರು ಆ ಕಾರಣದಿಂದ ಋತತ್ವ ಸತ್ಯೇನ ಪರಿಶಿಂಚಾಮಿ ಅನ್ನೋದು ಸಮಗ್ರ ಯಜ್ಞದಲ್ಲಿ ಇರತಕ್ಕಂತಹ ಪ್ರತಿಫಲನ ಅದು ನಮಗಿಲ್ಲಿ ಮೂಡಿದೆ ಇನ್ನು ಚಿತ್ರಾಹುತಿ ಇಡೋದು ಚಿತ್ರಾಹುತಿ ಸಂಪ್ರದಾಯದ ಪ್ರಕಾರ ಕೆಲವರು ಎರಡು ಇಡ್ತಾರೆ ಕೆಲವರು ನಾಲ್ಕು ಇಡ್ತಾರೆ ಆ ನಾಲ್ಕು ಹೀಗಿದೆ ಚಿತ್ರಾಯ ನಮಃ ಚಿತ್ರಗುಪ್ತಾಯ ನಮಃ ಯಮಾಯ ನಮಃ ಸರ್ವಭೂತೇಭ್ಯೋ ನಮಃ ಚಿತ್ರ ಅಂದ್ರೆ ಸೂರ್ಯ ಚಿತ್ರಗುಪ್ತ ಅಂತಂದ್ರೆ ಅಗ್ನಿ ಮತ್ತು ಸುಲೇಖ ಅಂತ ಯಮನ ಕಿಂಕರನೊಬ್ಬನ ನೆನಪು ಯಶ್ಚಿತ್ರಗುಪ್ತೋ ನಾಮ ಪೂರ್ವಂ ಸುಲೇಖ ಅಂತ ನಮ್ಮ ಪ್ರತಿಯೊಂದು ಕ್ರಿಯೆಗೆ ಸಾಕ್ಷಿಯಾಗಿ ಅವನು ನಿಲ್ತಾನೆ ಅವನನ್ನ ಚಿತ್ರಗುಪ್ತ ಬರೆದಿಡ್ತಾನೆ ಅಂತ ಹೇಳೋದು ಆದ್ರೆ ಅದು ಅವನು ಎಲ್ಲದಕ್ಕೂ ಸಾಕ್ಷಿಯಾಗಿ ಇರ್ತಾನೆ ಯಾರೂ ಕೂಡ ಅವನ ಕಣ್ಣು ತಪ್ಪಿಸಿ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಆಗುವಲ್ಲ ಒಳ್ಳೆ ಕೆಲಸನೂ ಮಾಡ್ಲಿಕ್ಕಾಗ ಒಳ್ಳೆ ಕೆಟ್ಟ ಕೆಲಸಗಳಿಗೆ ಸಾಕ್ಷಿಯಾಗಿ ಅವನನ್ನ ನೆನಪಿಸಿಕೊಟ್ಟು ನಾವು ಊಟದಲ್ಲಿ ಊಟಕ್ಕೆ ಮೊದಲು ಅವನಿಗೆ ಬಲಿಯನ್ನ ಇಡುವುದು ಆಮೇಲೆ ಯಮಾಯ ನಮಃ ನಮ್ಮ ಮನಸ್ಸಿನ ನಿಯಂತ್ರಣ ಮಾಡುವವ ತಪ್ಪು ಮಾಡದಂತೆ ಅವನ ನೆನಪು ನಮ್ಮನ್ನ ರಕ್ಷಿಸುತ್ತೆ ಆ ಕಾರಣದಿಂದ ಯಮಾಯ ನಮಃ ಇನ್ನು ಸರ್ವಭೂತೇಭ್ಯೋ ನಮಃ ಎಲ್ಲ ಪ್ರಾಣಿಗಳು ಪಶು ಪಕ್ಷಿಗಳು ಮನುಷ್ಯನ ಜವಾಬ್ದಾರಿ ಅವುಗಳಿಗೆ ಊಟ ಹಾಕು ಅದರಿಂದಾಗಿ ಅವಾಗೆಲ್ಲ ಮನೆಯ ಬಯಲು ಅಂತ ಇರ್ತಾ ಇತ್ತು ಈಗ ಮನೆಯಿಂದ ಹೊರಗಡೆ ಹಾಕಿದ್ರೆ ಮೈನ್ ರೋಡೆ ಅವಾಗ ಮನೆಯ ಕೈತೋಟ ಇರ್ತಿತ್ತು ಆ ಕೈತೋಟದಲ್ಲಿ ಈ ಮೂರೂ ಬಲಿಯನ್ನ ಹಿಡಿದು ಹಾಕಿ ಬರೋದು ಅದನ್ನ ಪ್ರಾಣಿಗಳು ಪಕ್ಷಿಗಳು ಇರುವೆ ಮೊದಲಾದವುಗಳು ತಿನ್ನಬೇಕು ಆ ಪದ್ಧತಿ ನಮ್ಮಲ್ಲಿ ಇತ್ತು ಅದನ್ನ ಭೂತಯಜ್ಞ ಅಂತ ಪ್ರಜ್ಞಾವಂತ ಮನುಷ್ಯನೊಬ್ಬ ತನ್ನ ಸುತ್ತಲಿನ ಪರಿಸರವನ್ನು ರಕ್ಷಣೆ ಮಾಡಬೇಕು ಅನ್ನೋದರ ಹಿನ್ನೆಲೆ ಅದು ಅದರಿಂದಾಗಿ ಊಟದ ಮೊದಲು ನಾವು ಒಂದಿಷ್ಟು ಬಲಿಯನ್ನ ಹಾಕೋದು ಈ ಹಿನ್ನೆಲೆಯಲ್ಲಿ ನಂತರ ಊಟ ಏಳಬೇಕಾದ್ರೆ ಆಪೋಷಣ ತೆಗೆದುಕೊಂಡು ಆಪೋಷಣದಲ್ಲಿ ಅಂದ್ರೆ ಅದು ಮುಗಿತು ಆಪೋಷಣ ಅಂದ್ರೆ ನೀರು ಕುಡಿಯೋದು ಆ ನೀರು ಕುಡಿಬೇಕಾದ್ರೆ ಇದನ್ನ ನರಕದಲ್ಲಿ ತಮ್ಮ ತಪ್ಪಿಗಾಗಿ ಶಿಕ್ಷೆ ಅನುಭವಿಸ್ತಾ ಇರುವವರ ನೆನಪಿನಲ್ಲಿ ನಾನು ನನ್ನ ಕರುಣೆಯನ್ನ ಅಭಿವ್ಯಕ್ತಿಸ್ತೇನೆ ಅದು ಅವರಿಗೆ ಅನ್ನದಂತೆ ಖುಷಿ ಕೊಡಲಿ ಅಂತ ಅದರ ಅರ್ಥ ರೌರವೇ ಅಪುಣ್ಯ ನಿಲಯೇ ಪದ್ಮ ಅರ್ಬುದ ನಿವಾಸಿನ ದತ್ತಂ ಜಲಂ ಅನ್ನತ್ವೇನ ಅಕ್ಷಯ್ಯ ಉಪತಿಷ್ಠತು
ನಾವು ಚಿಂತನೆ ಮಾಡೋದು. ಆ ನೀರು ತೆಗೆದುಕೊಳ್ತೇವಲ್ಲ, ನರಕದಲ್ಲಿರುವವರಿಗೂ ಕೂಡ ಇದು ತೃಪ್ತಿಯನ್ನ ನೀಡಲಿ. ಆ ಮನೋಭಾವ ನಾವು ಕ್ರಿಯೆಗಳ ಮೂಲಕ ವಸ್ತುಗಳ ಮೂಲಕ ಅಭಿವ್ಯಕ್ತಿ ಮಾಡೋದೇನ ನಮ್ಮ ಮನಸ್ಸು. ಇವಾಗ ಒಬ್ರು ಕಾಣಿಕೆ ತಗೊಂಡೋಗಿ ಕೊಡ್ತೇವೆ, ಅದು ಕಾಣಿಕೆ ಅಂದ್ರೆ ಕಾಣಿಕೆಯ ಹಿಂದೆ ಇರುವ ಪ್ರೀತಿ ಅದು ಮುಖ್ಯ. ಆ ರೀತಿ ನಾವು ಕೊಡತಕ್ಕಂತಹ ಪ್ರೀತಿ ಅವರಿಗೆ ಒಂದು ಕ್ಷಣದ ಸಮಾಧಾನವನ್ನಾದರೂ ನೀಡಲಿ ಅನ್ನುವ ನೆನಪು. ಇದೆಲ್ಲ ಯಜ್ಞದ ಕ್ರಿಯೆಯ ಹಿನ್ನೆಲೆಯಲ್ಲೇ ಬೆಳೆದು ಉಂಟು. ಯಜ್ಞದಲ್ಲಿ ಸಮಸ್ತ ಬಲಿ ಉಂಟು. ಅದರಿಂದಾಗಿ ಇವತ್ತು ರೂಮಿನಲ್ಲಿ ಊಟ ಮಾಡುವಾಗ ಯಮಾಯ ನಮಃ, ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ, ಯಮಾಯ ನಮಃ, ಸರ್ವಭೂತೇಭ್ಯೋ ನಮಃ ಅಂತ ಹೇಳುವ ಬದಲು ಒಂದು ಹಿಡಿ ಅನ್ನವನ್ನ ಪ್ರತಿಯೊಬ್ಬನು ಕೂಡ ಅವನಿಗೆ ಟೆರೇಸ್ ಇದ್ರೆ ಆ ಟೆರೇಸಿನ ಮೇಲೆ ಅನ್ನವನ್ನ ಇಟ್ಟು ಪಕ್ಷಿಗಳಿಗೆ ಅಂತ ಹೇಳಿ ಒಂದು ಸ್ವಲ್ಪ ನೀರನ್ನ ಇಟ್ಟರೆ ಅದು ದೇವರಿಗೆ ಬಹಳ ತೃಪ್ತಿ ಆಗತ್ತೆ. ಅದನ್ನು ಪಂಚಯಜ್ಞ ಅಂತ ಕರೀತಾರೆ. ಗೃಹಸ್ಥನಾದವನು ಪಂಚಯಜ್ಞವನ್ನು ನಡೆಸಬೇಕು ಅಂತ. ಮೊದಲನೆಯದ್ದು ದೇವಯಜ್ಞ, ದೇವತೆಗಳನ್ನ ಕುರಿತಾದ ಪೂಜೆ, ಅಗ್ನಿಯ ಮಾಧ್ಯಮದಲ್ಲಿ ಆಗಿರಬಹುದು, ಪ್ರತಿಮೆಯ ಮಾಧ್ಯಮದಲ್ಲಿ ಆಗಿರಬಹುದು. ಅದು ದೇವತೆಗಳು ಈ ಸಂಪತ್ತನ್ನು ನಮಗೆ ಕೊಟ್ಟಿದ್ದಾರೆ, ಅವರಿಗೆ ಒಂದು ಕೃತಜ್ಞತೆಯ ಅರ್ಪಣೆ. ಆಮೇಲೆ ಪಿತೃಯಜ್ಞ ಅಂತ, ಈ ದೇಹವನ್ನ ಕೊಟ್ಟಿದ್ದಾರೆ, ಈ ದೇಹಕ್ಕಿಂತ ದೊಡ್ಡ ಸಂಪತ್ತು ಬೇಕೇ, ಅವರಿಗೆ ಪಿತೃದೇವತೆಗಳಿಗೆ ಕೃತಜ್ಞತೆ, ನಮ್ಮ ಹಿಂದಿನ ಪರಂಪರೆಯವರಿಗೆ ಒಂದು ಕೃತಜ್ಞತೆ. ಅದು ಶ್ರಾದ್ದದ ಹಿನ್ನೆಲೆಯಲ್ಲಿ ನಾವು ಮಾಡತಕ್ಕಂಥದ್ದು. ಅದು ಪ್ರತಿ ದಿವಸ ನೆನಪಿಸಿಕೊಂಡ್ರೆ ಅದು ಶ್ರಾದ್ದವೇ. ಇದಾದ ಮೇಲೆ ಋಷಿಯಜ್ಞ ಅಂತ, ಋಷಿಗಳು ಅದ್ಭುತವಾದ ಜ್ಞಾನ ಸಂಪತ್ತನ್ನು ನಮಗಾಗಿ ಬಿಟ್ಟು ಹೋಗಿದ್ದಾರೆ. ಅವರ ನೆನಪಿನಲ್ಲಿ ಅವರು ಕೊಟ್ಟ ವೇದವನ್ನ ಚಿಂತನೆ ಮಾಡಬಾರದೆ, ಅಥವಾ ಅವರು ಕೊಟ್ಟ ಮಹಾಭಾರತವನ್ನ, ರಾಮಾಯಣವನ್ನ, ಶ್ರೇಷ್ಠವಾದ ಗ್ರಂಥವನ್ನ ಚಿಂತನೆ ಮಾಡಬಾರದೆ. ಅದು ಋಷಿಯಜ್ಞ ಅಂತ. ಇನ್ನು ಅತಿಥಿಯಜ್ಞ, ಮನೆಗೆ ಬಂದವರನ್ನ ಚೆನ್ನಾಗಿ ನೋಡಿಕೊ. ಆಮೇಲೆ ಭೂತಯಜ್ಞ, ಏನು ಇರುವೆ, ಪಕ್ಷಿ, ಪಶುಗಳು, ಬೆಕ್ಕು, ಎಲ್ಲ ಬೆಕ್ಕು, ನಾಯಿ ಮೊದಲಾದ ಎಲ್ಲ ಪ್ರಾಣಿಗಳಿಗೆ ನಾವು ಅನ್ನವನ್ನ ನೀಡೋ ನಮ್ಮ ಕೈಲಾದಷ್ಟು. ಈ ಐದು ಯಜ್ಞ, ಹೀಗಾಗಿ ಇದು ಎಲ್ಲವೂ ಯಜ್ಞದ ಹಿನ್ನೆಲೆಯಲ್ಲೇ ಬರುತ್ತೆ. ಈ ಪಂಚಯಜ್ಞಗಳನ್ನ ಜೀವನ ಅನ್ನುವ ಯಜ್ಞ ಒಳಗೊಂಡಿರಬೇಕು. ಇಡೀ ಬದುಕು ಅನ್ನೋದು ಯಜ್ಞ. ಯಾವುದನ್ನ ಮಾಡಿದರೂ ದೇವರ ಪ್ರೀತ್ಯರ್ಥವಾಗಿ ಅಂತ ಮನಸ್ಸಿನಲ್ಲಿ ಬಂದ್ರೆ ಅದು ಯಜ್ಞವೇ. ಹೆಣ್ಣಿನೊಡನೆ ಕೂಡುವ ಬೇಟವೂ ಕೂಡ ವಾಮದೇವ ಯಜ್ಞ ಅಂತ. ಹೀಗಾಗಿ ಪ್ರತಿಯೊಂದೂ ದೇವರ ಪೂಜೆ ಆಗುತ್ತೆ ಅಂತ ನಮ್ಮ ಹಿಂದಿನವರ ಕಾಣಿಕೆ, ಚಿಂತನೆ. ಈ ಹಿನ್ನೆಲೆಯಲ್ಲಿ ಇಡೀ ಜೀವನ ಯಜ್ಞ. ಯಜ್ಞದ ಈ ಜೀವನವೆಂಬ ಯಜ್ಞದ 24 ವರ್ಷಗಳು ಪ್ರಾತಃಸವನ, ಹೀಗೊಂದು ಲೆಕ್ಕ ಉಂಟು. ಅದರಿಂದಾಗಿ ಯಜ್ಞದ ಛಾಯೆಯಲ್ಲಿ ಯಾವುದಿದೆ ಅಲ್ಲ, ಎಲ್ಲವೂ ಯಜ್ಞವೇ ಆಗಿದೆ.